2023 ಎಲೆಕ್ಷನ್ ಗೆಲುವಿಗಾಗಿ ದಳಪತಿ ಮಹಾಯಾಗ ಮಾಡ್ತಾ ಇದ್ದಾರೆ. ಬಿಡದೆ ತೋಟದ ಮನೆಯಲ್ಲಿ ನಡೆಯತಾ ಇರುವಂತಹ ಮಹಾಯಾಗ ಇದು. ಇಂದಿನಿಂದ 11 ದಿನಗಳ ಕಾಲ ಈ ಮಹಾಯಾಗ ನಡೆಯುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪುಣ್ಯಾಹ ಪೂಜೆ ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು. ಹೆಚ್ಡಿಕೆ ದಂಪತಿ ನೇತೃತ್ವದಲ್ಲಿ ನಡೆಯತಾ ಇರುವ ಮಹಾಪೂಜೆ ಮಹಾಯಾಗಕ್ಕೆ ದೇಶದ ನಾನಾ ಭಾಗಗಳಿಂದ ಋತ್ವಿಜರು ಈಗಾಗಲೇ ಬಂದಿದ್ದಾರೆ. ಸುಮಾರು 250 ಕ್ಕೂ ಹೆಚ್ಚು ಋತ್ವಿಜರಿಂದ ಮಹಾಯಾಗ ಪೂಜೆ ಆಗ್ತಾ ಇದೆ. ಮಹಾಯಾಗ ಪೂಜೆಯಲ್ಲಿ ಭಾಗವಹಿಸಿದ್ದಾರೆ ಹೆಚ್ಡಿ ರೇವಣ್ಣ, ನಿಖಿಲ್ ಕುಮಾರಸ್ವಾಮಿ ಹಾಗೂ ಪತ್ನಿ ರೇವತಿ, ಮಗ ಅವ್ಯಾನ್ ಕೂಡ ಈ ಮಹಾಯಾಗದಲ್ಲಿ ಭಾಗಿಯಾಗಿದ್ದಾರೆ. ಓಕೆ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ ದೇಶದ ನಾನಾ ಭಾಗಗಳಿಂದ 250 ಕ್ಕೂ ಹೆಚ್ಚು ಋತ್ವಿಜರು ಈಗಾಗಲೇ ಈ ಮಹಾಯಾಗದ ಪೂಜೆಯನ್ನು ನೆರವೇರಿಸಿ ಕೊಡ್ತಾ ಇದ್ದಾರೆ. ರಾಮನಗರದ ಬಿಡದಿ ತೋಟದ ಮನೆಯಲ್ಲಿ, ಕುಮಾರಸ್ವಾಮಿ ಅವರ ತೋಟದ ಮನೆಯಲ್ಲಿ ಆಗ್ತಾ ಇರುವಂತಹ ಮಹಾಯಾಗ ಇದು. 2023 ರ ಎಲೆಕ್ಷನ್ ಅಲ್ಲಿ ಶತಾಯಗತಾಯ ಗೆಲ್ಲಲೇಬೇಕು, ಅಧಿಕಾರದ ಚುಕಾಣಿಯನ್ನು ಹಿಡಿಯಲೇಬೇಕು ಅಂತ ಹೇಳಿ ಪಣ ತೊಟ್ಟಿದ್ದಾರೆ. ಸೋ ಕೆಸಿಆರ್ ಅಂತೆ ಇವರು ಕೂಡ ಈ ಮಹಾಯಾಗವನ್ನು ಕೈಗೊಂಡಿದ್ದಾರೆ. ಹಾಗಾಗಿ ಕುಮಾರಸ್ವಾಮಿ ಅವರ ಕುಟುಂಬಸ್ಥರು ಕೂಡ ಇಲ್ಲಿ ಭಾಗಿಯಾಗಿದ್ದಾರೆ. ರೇವಣ್ಣನವರು ಕೂಡ ಇದ್ದಾರೆ. ಆ ಮಹಾಯಾಗಕ್ಕೆ ಮಾಡಬೇಕಾಗಿರುವಂತಹ ಎಲ್ಲ ಪೂಜಾ ಪರಿಪಾಠಗಳನ್ನು ಕೂಡ ಅಲ್ಲಿ ನೆರವೇರಿಸಲಾಗಿದೆ. 11 ದಿನ ಈ ಮಹಾಯಾಗ ನಡೆಯುತ್ತೆ. ಪ್ರತಿ ದಿನವೂ ಕೂಡ ವಿಶೇಷವಾಗಿರುವಂತಹ ಪೂಜೆಯನ್ನ ಮಾಡಲಾಗುತ್ತೆ. ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೋಹನ್. ಮೋಹನ್, ಹೇಗೆ ಸಾಗ್ತಾ ಇದೆ ಕುಮಾರಸ್ವಾಮಿ ಅವರು ಮಾಡ್ತಾ ಇರುವಂತಹ ಈ ಮಹಾಯಾಗ? ಖಂಡಿತ ಸಭಾ ಏನಂತಂದ್ರೆ, ಇವತ್ತಿನಿಂದ ಇನ್ನ 9 ದಿನಗಳ ಕಾಲ ಏನು ಈ ಮಹಾಯಾಗ ಆರಂಭಗೊಂಡಿರತಕ್ಕಂತದ್ದು. ಅಂದ್ರೆ ಇವತ್ತು ಕೂಡ ಸಂಪೂರ್ಣವಾಗಿ ಈ ಲಕ್ಷ್ಮೀ ನಾರಾಯಣ ಹೃದಯ ಪಾಯಣ ಅಂತ ಹೇಳ್ಬಿಟ್ಟು ಒಂದು ಯಾಗವನ್ನ ಮಾಡ್ತಿದ್ದಾರೆ. ಇಂದು ದಂಪತಿ ಸಮೇತ ಪೂಜೆಗೆ ಕುಳಿತು ಸದ್ಯ ಈಗ ಒಂದು ಪೂಜೆಯನ್ನ ಮಾಡಿರ್ತಕ್ಕಂಥದ್ದು. ಅಂದ್ರೆ ಎಚ್ ಡಿ ದೇವೇಗೌಡ ಅವರು ಆರೋಗ್ಯವನ್ನ ಇನ್ನು ಹೆಚ್ಚು ಆರೋಗ್ಯ ಆಯುಷನ್ನ ಹೆಚ್ಚು ಕೊಡ್ಲಿ, ಹಾಗೆ ಏನು ಅವರ ಪತ್ನಿ ಚೆನ್ನಮ್ಮ ಅವ್ರಿಗೂ ಕೂಡ ಆರೋಗ್ಯ ಸ್ಥಿತಿಯಲ್ಲಿ ಕೂಡ ಹೆಚ್ಚು ಆರೋಗ್ಯವನ್ನ ನೀಡ್ಲಿ ದೇವರು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಪೂಜೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಅಂತ ಎಚ್ ಡಿ ಕುಮಾರಸ್ವಾಮಿ ಅವರೇ ಸದ್ಯ ಹೇಳಿರ್ತಕ್ಕಂಥದ್ದು. ಅಂದ್ರೆ ಇದರ ಜೊತೆಗೆ ಏನು ಸಾರ್ವತ್ರಿಕ ಚುನಾವಣೆ ಕೂಡ ಹತ್ರ ಬರ್ತಾ ಇದೆ, ಅದಲ್ಲದೆ ಏನು ಪಂಚರತ್ನ ಯಾತ್ರೆ ಆಗಿರ್ಬೋದು, ಹಾಗೆ ಮುಂದಿನ ಏನು ಸಾರ್ವತ್ರಿಕ ಚುನಾವಣೆಯಲ್ಲಿ ಬಹುಮತ ಬರಲಿ ಅನ್ನೋ ಒಂದು ಕಾರಣಕ್ಕಾಗಿ ಈ ಒಂದು ಮಹಾಯಾಗವನ್ನ ಮಾಡಿಸಿರ್ತಕ್ಕಂಥದ್ರ ಬಗ್ಗೆ ಎಚ್ ಡಿ ಕುಮಾರಸ್ವಾಮಿ ಅವರೇ ಅವರ ಹೇಳಿರ್ತಕ್ಕಂಥದ್ದು. ಹೀಗಾಗಿ ಸಂಪೂರ್ಣವಾಗಿ ಅಂದ್ರೆ ಬಿಡದಿಯ ತೋಟದ ಮನೆಯಲ್ಲಿ ಸದ್ಯ 300 ಕ್ಕೂ ಹೆಚ್ಚು ಪುರೋಹಿತ ಅಂದ್ರೆ ಋತ್ವಿಜ್ವೇಯರಿಂದ ಸದ್ಯ ಯಾಗವನ್ನ ಮಾಡಿಸ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಬೆಳಗ್ಗೆಯಿಂದನು ಕೂಡ ಏನು ಬ್ರಾಹ್ಮಿ ಮುಹೂರ್ತದಲ್ಲಿ ಶುರುವಾದಂತಹ ಪೂಜೆ ಸದ್ಯ 1 ಗಂಟೆವರೆಗೂ ಇಲ್ಲಿ ಪೂಜೆ ನಡೆದಿರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಗಣಪತಿ ಹೋಮ ಆಗಿರ್ಬೋದು, ಬೇರೆ ಬೇರೆ ಹೋಮಗಳನ್ನು ಕೂಡ ಸದ್ಯ ಇಂದು ಆರಂಭವನ್ನ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಏನು ಬಿಡದಿಯ ತೋಟದ ಮನೆಗೆ ಸದ್ಯ ಕುಮಾರಸ್ವಾಮಿ ಅವರ ಜೊತೆಗೆ ಅವರ ಸಹೋದರರಾದಂತಹ ರೇವಣ್ಣ ಅವರು ಕೂಡ ಆ ಒಂದು ಪೂಜೆಯಲ್ಲಿ ಭಾಗಿಯಾಗಿದ್ರು. ಅದ್ರ ಜೊತೆಗೆ ಏನು ಎಚ್ ಡಿ ಕೆ ದಂಪತಿ ಏನು ಅವ್ರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಆಗಿರ್ಬೋದು, ಹಾಗೆ ರೇವತಿ ಆಗಿರ್ಬೋದು, ಇವರು ಕೂಡ ಸದ್ಯ ಪೂಜೆಯಲ್ಲಿ ಭಾಗವಹಿಸಿ ಪೂಜೆಯನ್ನ ಯಶಸ್ವಿಯಾಗಿ ಗೊಳಿಸಿರ್ತಕ್ಕಂಥದ್ದು. ಹೀಗಾಗಿ ಏನು ಇಂದು ಪೂಜೆ ನಡೆಸಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಸಾಕಷ್ಟು ಏನು ಆರೋಗ್ಯದ ಬಗ್ಗೆ ಆಗಿರ್ಬೋದು, ಮುಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ಆಗ್ತಕ್ಕಂತ ಏನು ಬಹುಮತ ಬರಲಿ ಅನ್ನೋ ನಿಟ್ಟಿನಲ್ಲಿ ಬೇಡಿಕೆಯನ್ನ ಇಟ್ಟಿರ್ತಕ್ಕಂಥದ್ರ ಬಗ್ಗೆ ಹೇಳಿರ್ತಕ್ಕಂಥದ್ದು ಸಭಾ. ಥ್ಯಾಂಕ್ ಯು ಮೋಹನ್. ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನಿಮ್ಮೊಂದಿಗೆ.